ನಮಸ್ಕಾರ. ಅಭಿಷೇಕ್ ಭಟ್ ಅವರೇ, ನೀವು ಯಾವ ಬ್ರ್ಯಾಂಡಿನ ಈ ಡಿಶ್ ವಾಷರ್ನ ಯೂಸ್ ಮಾಡ್ತಾ ಇದ್ದೀರಿ? ನಾನು ಬಾಷ್ ಕಂಪನಿಯ ಡಿಶ್ ವಾಷರ್ನ ಬಳಸ್ತಾ ಇದ್ದೇನೆ ಕಳೆದ 5 ವರ್ಷಗಳಿಂದ. ಈ ಡಿಶ್ ವಾಷರ್ನ ಒಂದು ಪ್ರಯೋಜನವನ್ನು ಯಾವ ರೀತಿ ನಾವು ತಗೊಳ್ಬೋದು? ಈಗ ಅದೊಂದು ವೆರಿ ಯೂಸ್ಫುಲ್ ಒಂದು ಮನೆಯಲ್ಲಿ ಇರಬೇಕಂತ ಒಂದು ಅಪ್ಲಯನ್ಸಸ್ ಹೇಗೆ ತಗೊಳ್ಬೋದು? ಈಗ ನೋಡಿ, ಕಳೆದ ನಾವು 2-3 ವರ್ಷದಿಂದ ಈ ಕೋವಿಡಿಂದಾಗಿ ಬಹಳ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ. ಸೊ ಕೋವಿಡ್ ಬಂದ ನಂತರ ನಮಗೆ ಮನೆಯಲ್ಲಿ ಮನೆಯವರು ಮಾತ್ರ, ಹೊರಗಿನವರು ಬರುವಂತೆ ಹೋಗುವಂತೆ ಇರಲಿಲ್ಲ, ಕೆಲಸದವರು ಬರ್ತಿರಲಿಲ್ಲ. ಸೊ ಇಂಥ ಸಮಯದಲ್ಲಿ ಮನೆಯಲ್ಲಿ ನಾವೆಲ್ಲರೂ ಇದ್ದಾಗ ಅಡಿಗೆ ಮಾಡಿ ಬಹಳಷ್ಟು ಪಾತ್ರೆಗಳಾಗುತ್ತಿತ್ತು. ಸೊ ಅದನ್ನು ಸ್ವಚ್ಛಗೊಳಿಸುವುದು ಅದೇ ಒಂದು ದೊಡ್ಡ ಕೆಲಸವಾಗ್ತಿತ್ತು. ಸೊ ಇಂಥ ಸಂದರ್ಭದಲ್ಲಿ ಇಂಥ ಡಿಶ್ ವಾಷರ್ ಮನೆಯಲ್ಲಿದ್ದರೆ ಬಹಳ ಉಪಯೋಗ ಆಗ್ತದೆ ಮನೆಗೆ. ಮತ್ತು ಇನ್ನೊಂದು ಏನಂದರೆ, ಇದರಲ್ಲಿ ಈಗ ನಮಗೆ ನಮ್ಮ ದಿನಚರಿಯಲ್ಲಿ ನಾವು ಬಳಸುವ ನೀರಿನ ಮಾತ್ರದಿಂದ ಕಮ್ಮಿ ನೀರಿನಲ್ಲಿ ಬಹಳ ಶುಭ್ರವಾಗಿ, ಸ್ವಚ್ಛವಾಗಿ, ಕ್ಲೀನಾಗಿ ನಮಗೆ ಪಾತ್ರೆಗಳು ದೊರೆಯುತ್ತದೆ, ತೊಳೆದು ಕ್ಲೀನಾಗಿ ಸಿಗ್ತದೆ. ಹೌದು ಹೌದು. ಸೊ ಇದನ್ನು ಯಾವ ರೀತಿ ಬಳಸೋದು ಅಂತ ಹೇಳೋದನ್ನು ಒಂದು ಸ್ವಲ್ಪ ಹೇಳಿಕೊಡ್ಬೋದಾ? ಸೊ ಇದರಲ್ಲಿ ಈಗ ನೀವು ನೋಡ್ತಾ ಇದ್ರೆ ಮುಖ್ಯವಾಗಿ ಬಳಸುವಂಥ ಪಾತ್ರೆಗಳು ಸ್ಟೀಲ್, ಗ್ಲಾಸ್ ಅಂದರೆ ಈ ಮೈಕ್ರೋವೇವಲ್ಲಿ ಯೂಸ್ ಮಾಡುವಂಥ ಗ್ಲಾಸ್ಗಳಾಗಬೇಕು. ಮತ್ತು ಪ್ಲಾಸ್ಟಿಕ್ ಆದರೂ ಸಹ ಈ ಟಪ್ಪರ್ ವೇರ್ ಅಂತ ಬ್ರ್ಯಾಂಡ್ ಬರ್ತದೆ, ಅದು ಮೈಕ್ರೋವೇವ್ ಸೇಫ್ ಅಂತ ಹೇಳ್ತಾರೆ, ಅಂಥದನ್ನು ಬಳಸಬಹುದು. ಮತ್ತು ಯಾವುದು ಬಳಸಬಾರದು ಅಂದರೆ ಇದರಲ್ಲಿ ಇಂಡಾಲಿಯಮ್, ಅಲ್ಯೂಮಿನಿಯಂ, ಹಿತ್ತಾಳೆ, ಕಂಚು ಇಂಥ ಪಾತ್ರೆಯ ಮೆಟೀರಿಯಲ್ ಬಳಸುವಾಗಿಲ್ಲ. ಹಾಗೆ. ಮತ್ತು ಇದರಲ್ಲಿ ಈಗ ನೀವು ನೋಡಿದರೆ ನಮಗೆ ಈ ಗ್ಲಾಸ್ಗಳನ್ನು ಇಡುವಂಥ ವ್ಯವಸ್ಥೆ ಇದೆ. ಮತ್ತು ಕೆಳಗೆ ನಿಮಗೆ ಬಟ್ಟಲುಗಳು ಇಡುವಂಥ ವ್ಯವಸ್ಥೆ ಇದೆ. ಹೀಗೆ ಸಪ್ರೇಟ್ ಆದ ವಿಭಜನೆ ಮಾಡುವಂಥ ರ್ಯಾಕ್ಗಳು ಕೊಟ್ಟಿದ್ದಾರೆ. ಮತ್ತು ಒಂದು ಟ್ರೇ ಬಾಕ್ಸ್ ಇದೆ, ಇದರಲ್ಲಿ ನಾವು ಈ ಚಮಚಗಳು, ಚೂರಿಗಳು, ಇದು ನಮ್ಮ ಅರಿಪ್ಪೆಗಳನ್ನು ಇಡ್ಬೋದು ನಾವು ಹೀಗೆ. ಸೊ ಇದರಲ್ಲಿ ಮುಖ್ಯವಾಗಿ ನಾವು 3 ಪದಾರ್ಥಗಳನ್ನು ಬಳಸ್ತೇವೆ ಶುಚಿಪಡಿಸಲಿಕ್ಕೆ. ಒಂದನೇದು ಉಪ್ಪು ಏನಕ್ಕೆ ಬಳಸ್ತಾರೆ ಅಂತಂದರೆ, ನಮಗೆ ನಮ್ಮ ಜಾಗ್ರಫಿಕಲ್ ಕಂಡೀಷನ್ನ ಪ್ರಕಾರ ನಮಗೆ ನೀರಿನ ಗುಣ ವ್ಯತ್ಯಾಸ ಬರ್ತದೆ. ಕೆಲವು ಕಡೆ ಹಾರ್ಡ್ ವಾಟರ್, ಕೆಲವು ಕಡೆ ಸಾಫ್ಟ್ ವಾಟರ್. ಅದರಿಂದಾಗಿ ಏನಾಗ್ತದೆ ಅಂತ ಹೇಳಿದ್ರೆ, ವಾಶ್ ಮಾಡಬೇಕಾದ್ರೆ ಈ ಒಳಗಿನ ಪಾರ್ಟ್ಸ್ಗಳು ಕೊರೋಡ್ ಆಗುವಂಥದ್ದು ಆಕ್ಸಿಡೇಷನ್ನಿಂದಾಗಿ ಅದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಅದನ್ನು ನ್ಯೂಟ್ರಲೈಸ್ ಮಾಡಲಿಕ್ಕೆ ಸಾಲ್ಟ್ನ ಉಪಯೋಗಿಸ್ತಾರೆ. ಫಸ್ಟ್ ಸಾಲ್ಟ್. ಸೊ ಹೊಸತ್ತಾಗಿ ತಗೊಂಡಾಗ ಸಾಧಾರಣ 1 kg ಸಾಲ್ಟನ್ನು ಬಳಸಬೇಕಾಗ್ತದೆ. ಅದಕ್ಕೆ ಸಪರೇಟ್ ಸಾಲ್ಟ್ ಬರ್ತದೆ, ಸಿಗ್ತದೆ. ಅದರಲ್ಲಿ 2 ಬ್ರ್ಯಾಂಡ್ ಬರ್ತದೆ ಮಾರ್ಕೆಟಲ್ಲಿ, ಫಿನಿಶ್ ಮತ್ತು ಫಾರ್ಚೂನ್ ಅಂತ. ಸೊ ಅದರಲ್ಲಿ 2 ಸಹ ಒಳ್ಳೆಯದು. ಅಲ್ಲಿ ಫಾರ್ಚೂನ್ ಅಂತ ಹೇಳೋದು ಸ್ವಲ್ಪ ಕಮ್ಮಿ ಬೆಲೆಯದು, ಫಿನಿಶ್ ಅಂತ ಹೇಳೋದು ಸ್ವಲ್ಪ ಕಾಸ್ಟ್ಲಿ. ಬಟ್ ಇವರು ಬಾಷ್ನವ್ರು ಪ್ರಿಫರ್ ಮಾಡೋದು ಫಿನಿಶನ್ನು. ಬಟ್ ನಾನು ಫಾರ್ಚೂನ್ ಬಳಸೋದು ಮುಂಚೆಯಿಂದಲೂ ಸಹ. ಸೊ ನನಗೇನು ಅದರಲ್ಲಿ ಕ್ವಾಲಿಟಿಯಲ್ಲಿ ಏನು ತೊಂದರೆ ಅನಿಸ್ಲಿಲ್ಲ, ಏನು ಕ್ವಾಲಿಟಿ ಲೋ ಅಂತ ಏನಾವತ್ತು ಅನಿಸ್ಲಿಲ್ಲ. ಸೊ ಅದು ಉಪ್ಪು. ಮತ್ತು ಇನ್ನೊಂದು ಶೈನಿಂಗ್ ಲಿಕ್ವಿಡ್ ಅಂತ ಬರ್ತದೆ, ಅದು ಪಾತ್ರೆ ಪಳಪಳ ಅಂತ ಹೊಳಿಲಿಕ್ಕೆ ಅದು ಹೆಲ್ಪ್ ಮಾಡುತ್ತದೆ. ಮತ್ತೆ ಡಿಟರ್ಜೆಂಟ್ ಪೌಡರ್, ಈ 3 ಬಳಕೆ ಮಾಡಬೇಕು. ಸೊ ಈ ಸಾಲ್ಟ್ ಮತ್ತು ಈ ಶೈನಿಂಗ್ ಲಿಕ್ವಿಡನ್ನು ಹೆಚ್ಚಾಗಿ ಒಂದು 15-20 ದಿನಕ್ಕೊಮ್ಮೆ ನಮಗೆ ರೀಪ್ಲೇಸ್ ಮಾಡಬೇಕಾಗ್ತದೆ. ಅದಕ್ಕೆ ಇಂಡಿಕೇಟರ್ ಉಂಟು, ಅದನ್ನು ನೀವು ಇಲ್ಲಿ ನೋಡ್ಬೋದು. ಅದು ಮುಗಿದಾಗ ಅದೇ ತೋರಿಸ್ತದೆ. ಹೌದು. ಈಗ ನೋಡಿ, ರೀಫಿಲ್ ಸಾಲ್ಟ್, ಇಲ್ಲಿ ರೀಫಿಲ್ ರಿನ್ಸ್ ಹೇಡ್ ಅಂತ ಹೇಳಿದ್ರೆ ನಾಳೆ ಹೊಳಪು ಬರಲಿಕ್ಕೆ ಯೂಸ್ ಮಾಡೋದು ಲಿಕ್ವಿಡ್. ಸೊ ಅದು ಇಂಡಿಕೇಟರ್ ಬಂದರೆ ಚೇಂಜ್ ಮಾಡಬೇಕು, ಇಲ್ಲಾಂದರೆ ಅವಶ್ಯಕತೆ ಇಲ್ಲ. ಹಾಗೆ. ಮತ್ತು ಇದರಲ್ಲಿ ನೀವು ನೋಡಿದರೆ ಎಕೋ ಮೋಡ್ ಅಂತ ಇದೆ. ಮತ್ತು ನಿಮಗೆ ಪಾತ್ರೆಗಳು ಬರೀ ಕಮ್ಮಿ ಇದ್ದರೆ, ಅರ್ಧ ಲೋಡಿನಷ್ಟು ಮಾತ್ರ ಪಾತ್ರೆ ಇದ್ದರೆ ಅರ್ಧ ಲೋಡಿಗೆ ಹಾಕಿ ತೊಳಿಬೋದು. ಸೊ ಇಂಥ ಸಮಯದಲ್ಲಿ ನಿಮಗೆ ಕರೆಂಟ್ ಕನ್ಸಂಪ್ಷನ್, ವಾಟರ್ ಕನ್ಸಂಪ್ಷನ್ ಎಲ್ಲ ಕಮ್ಮಿ ಇರ್ತದೆ. ಮತ್ತು ನಿಮಗೆ ತುಂಬ ಡ್ರೈ ಬೇಕು, ಅದು ನೀವು ಈಗ ಎಕೋ ಮಾಡೆಲ್ ಹಾಕಿದರೆ ನಿಮಗೆ ಅದು ತುಂಬ ಡ್ರೈನೆಸ್ ನಿಮಗೆ ಇರೋದು, ಸ್ವಲ್ಪ ತೇವ ಇರ್ತದೆ, ಕಮ್ಮಿ ಮಾಡಲಿಕ್ಕೆ ಎಕ್ಸ್ಟ್ರಾ ಡ್ರೈ. ಅವಾಗ ಏನಾಗುತ್ತೆ, ಹೀಟರ್ ಜಾಸ್ತಿ ಹೊತ್ತು ಆನ್ ಆಗಿ ಹೀಟ್ ಆಗ್ತದೆ, ಸೊ ಡ್ರೈ ಆಗಿ ಬರ್ತದೆ.
ಮತ್ತೆ ಸಪೋಸ್ ಈಗ ನಾವು ಈ ತುಪ್ಪ ಕಾಯಿಸ್ತೇವೆ, ಬೆಣ್ಣೆಯಿಂದ ತುಪ್ಪ ಮಾಡ್ತೇವೆ, ಆಗ ತುಪ್ಪ ಮಾಡಿದಾಗ ಪಾತ್ರೆಯಲ್ಲಿ ಕರಿ ಉಳ್ಕೊಳ್ತದೆ. ಹೌದು. ಅಥವಾ ನಾವು ಯಾವ್ದಾದ್ರು ತುಂಬಾ ಎಣ್ಣೆಯ ಅಂಶ ಇರುವಂತಹ ಪದಾರ್ಥಗಳನ್ನು ಮಾಡಿದಾಗ ತುಂಬಾ ಎಣ್ಣೆಯ ಜಿಡ್ಡು ಪಾತ್ರೆ ಅಂಟಿಕೊಂಡಿರ್ತದೆ. ಸೊ ಅಂತ ಸಮಯದಲ್ಲಿ ನಾವು ಈ ಇಂಟೆನ್ಸಿವ್ ಕಡಾಯಿ ಮೋಡ್ ಅಂತ ಇದೆ, ಇದನ್ನ ಬಳಸಿ ನಾವು ಯೂಸ್ ಮಾಡಿದ್ರೆ ಅದು ಆದಷ್ಟು ಕ್ಲೀನ್ ಮಾಡಿ, ಬಿಸಿ ನೀರಿನಿಂದ ಕ್ಲೀನ್ ಮಾಡಿ ಅದನ್ನ ಪಾತ್ರೆ ಶುಭ್ರವಾಗಿ ಕ್ಲೀನ್ ಮಾಡಿ ಕೊಡ್ತದೆ. ಹಾಗೆ ಮತ್ತೆ ಒಂದು ಮಾಡೆಲ್ ಇದು ಯಾವುದು ಎಕ್ಸ್ಪ್ರೆಸ್ ಸ್ಪಾರ್ಕ್. ಇದು ಎಕ್ಸ್ಪ್ರೆಸ್ ಸ್ಪಾರ್ಕ್ ಎಲ್ಲಿ ಏನಾಗ್ತದೆ ಅಂತಂದ್ರೆ, ಈ ಮಾಡೆಲ್ ಹೋದಾಗ ನಿಮಗೆ ಈ ರಿನ್ ಸೈಡ್ ಅಂತ ಏನು ಹಾಕ್ತೇವಲ್ವಾ, ಅದನ್ನ ಸ್ವಲ್ಪ ಜಾಸ್ತಿ ಮಾತ್ರದಲ್ಲಿ ಅದನ್ನು ಬಳಸಿ ಇನ್ನಷ್ಟು ಶೈನಿಂಗ್ ಕೊಡುವಾಗ ಮಾಡ್ತದೆ ಪಾತ್ರೆಗಳಿಗೆ. ಸ್ವಲ್ಪ ಇನ್ನಷ್ಟು ಹೆಚ್ಚು ಬಳಸ್ತದೆ, ಹೆಚ್ಚು ಸ್ಪಾರ್ಕಲ್ ಆಗಿ ಬರ್ತದೆ, ಹೊಳಪುತ್ತಾ ಇರ್ತದೆ. ಸೊ ಅದು ಹೆಚ್ಚಾಗಿ ನಾವು ಬಳಸುವುದಿಲ್ಲ. ನಾವು ಹೆಚ್ಚಾಗಿ ಬಳಸುವುದರಲ್ಲಿ ದಿನಚರಿಯಲ್ಲಿ ಈ ಎಕೋ ಮೋಡ್ ಅಂತ ಏನು ಹೇಳಿದೆ ನಾನು, ಈ ಎಕೋ ಮೋಡ್ ಅನ್ನು ಬಳಸುದು ಹೆಚ್ಚಾಗಿ. ಕ್ವಿಕ್ ಅಂತ ಹೇಳಿದ್ರೆ ನಿಮಗೆ ಬೇಗ ಹಾಕ್ಬೇಕು ಅಂದ್ರೆ ನಿಮಗೆ ಜಿಡ್ಡು ಕಮ್ಮಿ ಉಂಟು ನೀವು ಪಾತ್ರೆ, ಬರೀ ನೀವು ಊಟ ಮಾಡಿದ ಪಾತ್ರೆ ಮತ್ತೆ ಅಥವಾ ಬರೀ ಸಣ್ಣ ಪುಟ್ಟ ಅಡಿಗೆ ಮಾಡಿ ಇಟ್ಟಂತ ಪಾತ್ರೆ ಆದ್ರೆ ಅದನ್ನು ಕ್ವಿಕ್ ಆಗಿ ನೀವು ವಾಶ್ ಮಾಡಿ ಸಹ ತಗೊಳ್ಬಹುದು. ಸೊ ಹೆಚ್ಚಾಗಿ ನಾನು ಬಳಸುವುದು, ಈಗ ನಮ್ಮಲ್ಲಿ ಬಳಸುವುದು ಈ ಎಕೋ ಮೋಡ್. ಸೊ ಸುಮಾರು 1.25 ಗಂಟೆ ಇದ್ರೆ 1.5 ಗಂಟೆ ಸಮಯ ತಗೊಳ್ತದೆ ಮಾಡ್ಲಿಕ್ಕೆ ಎಕೋ ಮೋಡ್. ಮತ್ತೆ ಯಾವುದು ಮೋಡನ್ನು ಹೆಚ್ಚು ಯೂಸ್ ಮಾಡ್ತೀವಿ? ಮತ್ತೆ ಒಮ್ಮೆ ಇಂಟೆನ್ಸಿವ್ ಮೋಡ್ ಅಂತ ನಾವು ಯೂಸ್ ಮಾಡಿದ್ದೆವು, ಅದು ಸ್ವಲ್ಪ ಜಾಸ್ತಿ ಸಮಯ ಬೇಕು ಅದಕ್ಕೆ, ಸಾಧಾರಣ 1.25 ಗಂಟೆ. ಮತ್ತೆ ಅದರಲ್ಲಿ ಜಾಸ್ತಿ ಕರೆಂಟ್ ಬಳಕೆ ಸ್ವಲ್ಪ ಜಾಸ್ತಿ ಆಗ್ತದೆ, ಮತ್ತೆ ನೀರಿನ ಬಳಕೆ ಸ್ವಲ್ಪ ಜಾಸ್ತಿ, ಯಾಕಂದ್ರೆ ಅದು ಸ್ವಲ್ಪ ಕ್ಲೀನಿಂಗ್ ಪ್ರಾಸೆಸ್ ಅದರ ಸ್ವಲ್ಪ ಲೆಂದಿ ಇರ್ತದೆ. ಸೊ ಈ ಕಳೆದ 5 ವರ್ಷದಿಂದ ನೀವು ಬಳಸ್ತಾ ಇದ್ದೀರಿ ಬಾಷ್ ಬ್ರ್ಯಾಂಡಿನ. ನೀವು ಬಾಷ್ ಕಂಪನಿಯಲ್ಲಿ ನೀವು ಉದ್ಯೋಗಿಯಾಗಿದ್ದೀರಲ್ಲ, ಎಂಜಿನಿಯರ್ ಆಗಿದ್ದೀರಿ. ಹೌದು. ಸೊ ನನಗೆ ಇದರ ಮೊದಲನೇ ಅಂದರೆ ಈ ಪ್ರಾಡಕ್ಟಿನ ಬಗ್ಗೆ ಮೊದಲನೇ ಇಂಪ್ರೆಷನ್ ಸಿಕ್ಕಿದ್ದು ನಾನು ಹೊರದೇಶಕ್ಕೆ ಹೋದಾಗ. ಅಲ್ಲಿ ಹೆಚ್ಚಾಗಿ ಮನೆಯಲ್ಲಿ ಕೆಲಸದವರು ಬಂದು ಕೆಲಸ ಮಾಡುವ ಸಿಸ್ಟಮ್ ಇಲ್ಲ, ಅಲ್ಲಿ ಎಲ್ಲರೂ ಅವರವರ ಕೆಲಸವನ್ನು ಅವರೇ ಮಾಡ್ಕೊಳ್ಬೇಕು. ಸೊ ಅಂಥ ಜಾಗದಲ್ಲಿ ನಾನು ಈ ಪ್ರಾಡಕ್ಟ್ ಅನ್ನು ನೋಡಿದೆ. ಸೊ ಇದರ ಯೂಸೇಜನ್ನು ನೋಡಿ ಬಹಳ ನನಗೆ ತೃಪ್ತಿಕರವಾಗಿ ಕಂಡಿತ್ತು. ಸೊ ಅದನ್ನು ನಾನು ನೋಡಿ ಗೊತ್ತಾದ ಮೇಲೆ ನಾನು ಮನೆಯವರಿಗೆ ಬಂದು ಹೇಳಿದೆ, ಹೀಗೆ ನಾವು ಸಹ ಇದನ್ನೊಂದು ಬಳಸಬಹುದು ಇಂಥ ಒಂದು ಸಿಸ್ಟಮ್. ಸೊ ನಮಗೂ ಸಹ ಒಂದು ಇದು ಉಪಯೋಗಕರವಾಗಿ ಇರ್ತದೆ ಈ ಪ್ರಾಡಕ್ಟ್ ಅಂತ. ಸೊ ಒಂದು ರೌಂಡ್ ಪಾತ್ರೆ ವಾಶ್ ಆಗಿ ಬರಬೇಕಿದ್ರೆ ಎಷ್ಟು ಟೈಮ್ ಬೇಕು? ಸಾಧಾರಣ 1.25 ಗಂಟೆ ಬೇಕು. ಒಮ್ಮೆ ಪಾತ್ರೆ ಫುಲ್ ಅದು ಕ್ಲೀನಾಗಿ ಬರಬೇಕು, 1.25 ಗಂಟೆಯಲ್ಲಿ ಫುಲ್ ಕ್ಲೀನಾಗಿ ಡ್ರೈ ಆಗಿ ಸಿಗುತ್ತೆ. ಓಕೆ. ಸೊ ಇದು ವರ್ಕಿಂಗ್ ಕಪಲ್ಸ್ಗಳಿಗೆ ಮಾತ್ರ ಅಲ್ಲ, ಯಾರಿಗೆ ಬೇಕಿದ್ರು ಇದು ಯಾರು ಬೇಕಾದ್ರೂ ಬಳಸು. ವರ್ಕಿಂಗ್ ಕಪಲ್ಸ್ಗೆ ಆದರೆ ಹೆಚ್ಚು ಅನುಕೂಲ ಆಗುತ್ತೆ. ಇಬ್ರು ಗಂಡ ಹೆಂಡತಿ ಇಬ್ರು ಈಗ ವರ್ಕ್ ಮಾಡ್ತಾರೆ ಅಂತ ಹೇಳಿದವರಿಗೆ ಅವರಿಗೆ ತುಂಬಾ ಇದು ಅನುಕೂಲಕರ ಈ ವಸ್ತು. ಸೊ ಇದೊಂದು ರೀತಿಯ ಅಂದ್ರೆ ಹೇಗೆ ಹೇಳ್ತಾರೆ, ಅಡುಗೆ ಮನೆಯಲ್ಲಿ ಒಂದು ಕ್ರಾಂತಿಯನ್ನು ಮಾಡಿದ್ರು. ಮನೆಯಲ್ಲಿ ಒಂದು ಈಗ ಹೇಳ್ತಾರಲ್ಲ, ಇದು ನೆಸೆಸಿಟಿ ಇಸ್ ದಿ ಮದರ್ ಆಫ್ ಇನ್ವೆನ್ಷನ್ ಅಂತ. ಇದೊಂದು ಅನಿವಾರ್ಯ ಆಗಿತ್ತು, ಸಂಶೋಧನೆಯಲ್ಲಿ ಬಂತು, ಮನೆಯಲ್ಲಿ ಒಂದು ನೆಮ್ಮದಿಯ ವಾತಾವರಣ ನಿರ್ಮಾಣ ಮಾಡುತ್ತೆ. ಹೌದು. ಮತ್ತೆ ನಾನು ನೋಡಿದ ಮಟ್ಟಿಗೆ ಮಾರ್ಕೆಟ್ನಲ್ಲಿ ಡಿಶ್ ವಾಷರ್ ಪ್ರಾಡಕ್ಟಿನ ಒಂದು ಮಾರ್ಕೆಟ್ ಶೇರ್ ತುಂಬ ಅತಿಯಾಗಿರೋದು ಬಾಷಿಗೆ ಹೆಚ್ಚು. ಇದು ಬಿಟ್ಟರೆ IFB ಸಹ ಬರ್ತದೆ, ಅದು ಸಹ ಅದು ಇದರ ಸರಿಸಾಟಿಯಾಗಿಲ್ಲ. ಮಾರ್ಕೆಟ್ ಶೇರ್ನಲ್ಲಿ ಇದಕ್ಕೆ ಬಾಷಿಗೆ ಜಾಸ್ತಿ. ಮತ್ತೆ ಪ್ರಾಡಕ್ಟ್ ಕ್ವಾಲಿಟಿ ಸಾಧಾರಣ ಎಷ್ಟು ದರ ರೇಂಜ್ ಇದೆ ಅಲ್ಲ? ಸಾಧಾರಣ ಇನ್ ಆ್ಯಂಡ್ ಅರೌಂಡ್ ಅಪ್ರಾಕ್ಸಿಮೇಟ್ಲಿ ಸಾಧಾರಣ 50 ದಾಟ್ತದೆ MRP.